ನಾನು ರೆಂಡು ವಿಷಯದ ಬಗ್ಗೆ ಎರಡು ವಿಷಯದ ಬಗ್ಗೆ ಇವಾಗ ಮಾತಾಡೋಕ್ಕಿದ್ದೀನಿ. ಒಂದು ನಮ್ಮ ಸಿಟಿ ಮುನ್ಸಿಪಾಲ್ಟಿ KGF, ಇನ್ನೊಂದು ಈ BML ಗುತ್ತಿಗೆ ಕಾರ್ಮಿಕರ ಹೋರಾಟ ಇವಾಗ ಏನು ಅನೌನ್ಸ್ ಮಾಡಿದೆ. ಮೊದಲೇದಾಗಿ ಗುತ್ತಿಗೆ ಕಾರ್ಮಿಕರ ಹೋರಾಟ ವಿಷಯ ಹೇಳಬೇಕಾದ್ರೆ ಅದ ಬತ್ತಿ ಚೊಲ್ನಾಗ ಇನ್ನಿಕ್ಕೆ ಹಂಗೆ ಒಂದು ಅಂದ ಕಾಂಟ್ರಾಕ್ಟ್ ತೋಲಾಲಿಂಗ ಆಯಿರಂ ಕಣಕ್ಕಾನ ತೋಲಾಲಿಂಗ ಇರ್ತಾರೆ. 7 முன்னால் ஒரு வேஜ் ரிவிஷன் ஆச்சு. அந்த வேஜ் ரிவிஷனுக்கு அப்புறம் மறுபடியும் அது டியூ டேட் இருக்குது. கிட்டத்தட்ட 8 ஆச்சு, 7 அக்ரிமெண்ட். இன்னும் கூட அந்த மேனேஜ்மெண்ட்டும் அவங்களை கூப்பிட்டு அந்த தொழிலாளிகளுக்கு வேஜ் ரிவிஷன் பண்ணுன்ற எந்த வித முடிவும் எடுக்கிறதுக்கு தயாராக இல்லை. அங்கே வந்து நிரந்தர தொழிலாளிங்க இவங்க ஆகணும், இவங்களே நிரந்தரம் பண்ணணும்னு சொல்லிட்டு ஹைகோர்ட் வந்து ரெக்கமெண்ட் பண்ணியிருக்கு. ஆனால் மேனேஜ்மெண்ட்டு அதை பற்றி கவலைப்படாமல் அங்கே வந்து ஓப்பன் இன்டர்வியூன்னு சொல்லிட்டு எல்லாம் வட இந்தியாவிலேருந்து இங்கே எத்தனை வந்து கிட்டத்தட்ட 100 மேலே அப்பாயிண்ட் பண்ணியிருக்கக்கூடிய ஒரு மோசடி அங்கே நடந்திருக்கு. ஆனால் ஹைகோர்ட் என்ன சொல்லியிருக்கிறாங்கன்னா அவங்களுக்கே அந்த தகுதி இருக்கும்போது ஏன் அவங்களுக்கே அப்பாயின்மெண்ட் கொடுக்கக்கூடாது, எல்லாம் BML தொழிலாளி பிள்ளைங்களோ இல்லை இங்கே சுற்றி முற்றி இருக்கக்கூடிய விவசாய தொழிலாளிகளுடைய பிள்ளைங்க தான் இங்கே வந்து வேலை செய்கிறாங்க. அந்த தொழிலாளிகளுக்கு நிரந்தர வேலை கொடுக்கறதுக்கு இந்த மேனேஜ்மெண்ட் தயாராக இல்லை. இன்னொரு பக்கம் என்னன்னாக்கா அவங்களுக்கு ஊதிய உயர் வேஜ் ரிவிஷன் பண்ணுறது கூட இவங்க தயாராக இல்லை. இப்போ அந்த தொழிலாளிங்க வந்து தெருவில் வந்து ஸ்ட்ரைக் நோட்டீஸ் கொடுத்து இன்றைக்கி தெருவில் வந்து உக்காந்துருக்கிறாங்க. ஏற்கனவே நம்ம ஊர் MLA பங்காரப்பேட்டை MLA MP எல்லாம் கூட இவங்களுக்கு அஷூரன்ஸ் கொடுத்தாங்க. July 28 போராட்டத்துக்கு ஆகஸ்ட்டில் வந்து பேச்சுவார்த்தை நடத்தி இவங்க ஒரு முடிவுக்கு எடுத்துனு வராங்க. இவங்க கையில் பலம் இருக்குது, பவர் இருக்குது. ஆனால் இந்த தொழிலாளிகளுக்காக போய் பேசி மேனேஜ்மெண்ட்டுக்கிட்ட அந்த தொழிலாளிகளுக்கு பேசுறதுக்கு இவங்க ஏன் தயக்கம் காட்டுறாங்க? உடனே MLA MPங்க வந்து இந்த விஷயத்தில் தலையிட்டு மேனேஜ்மெண்ட்டுக்கிட்ட பேசி அந்த தொழிலாளிகளுக்கு வேஜ் ரிவிஷன் கொடுக்கறதுக்கான முயற்சி செய்யணும். இந்த ஊரில் இருக்கக்கூடிய நாம் எல்லாம் கூட பொதுமக்கள் எல்லாமே கூட அந்த தொழிலாளிங்க கூட நின்று அவங்க போராட்டத்துக்கு வந்து ஆதரவு கொடுக்கணுன்றது ஒன்று. இன்னொரு விஷயம் என்னென்ன, இல்லிருவா சிட்டி முனிசிபாலிட்டி, நானும் கூட நகரசபை சதஸ்யனாகிட்டீனி, CPM பட்சத வச்சியும் தான் இல்லி. ஏனென்று கலத ஏப்ரல் 2023 ஏப்ரல் இல்ல, இன்னும் அதுக்கிந்த கூட பிப்ரவரியிந்த இல்லி கவுன்சில் பாடி சபையே நடுதில்ல. ஏப்ரல் அல்லி முகத டர்ம் முகது மேல எலெக்ஷனும் நடுதில்ல. இவாக எலெக்ஷன் நடந்து அத்திர 2 ஆகா ಈ 1.5 ವರ್ಷ ಹತ್ರ 18 ತಿಂಗಳು ಇದುವರೆಗೆ ಕೂಡ DC ಆಗಲಿ, ಕಮಿಷನರ್ ಆಗಲಿ, ಇಲ್ಲಿರುವ ಆಡಳಿತ ಆಗಲಿ, ನಗರಸಭೆ ಸದಸ್ಯರುಗಳನ್ನು ಕರೆದು ಮಾತಾಡಿ ಇಲ್ಲಿರುವ ಸಮಸ್ಯೆ ಏನು, ಜನರ ಸಮಸ್ಯೆ ಏನು, ಊರಲ್ಲಿರುವ ಪ್ರಶ್ನೆಗಳು ಏನು, ಇದರ ಬಗ್ಗೆ ಏನೂ ಮಾತಾಡಿಲ್ಲ. ಇವಾಗ ಹೊಸದಾಗಿ ಎಲೆಕ್ಷನ್ ಆಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆದಮೇಲೆ ಕೂಡ ಇನ್ನೂ ಕೂಡ ಕೌನ್ಸಿಲ್ ಸಭೆಯನ್ನು ಸೇರಿಸೋಕ್ಕೆ ಇಲ್ಲಿ ಯಾರು ಕೂಡ ತಯಾರಿ ಇಲ್ಲದೇ ಇರೋದನ್ನು ನಾವು ನೋಡಬೇಕಾಗಿದೆ. ಊರಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ. ಉದಾಹರಣೆ ಹೇಳಬೇಕಾದ್ರೆ ರಾಜ್ಯ ಸರ್ಕಾರದ ನಗರೋತ್ನ ಸ್ಕೀಮ್, ಕಳೆದ ಸರ್ಕಾರದ ಒಂದು ಸ್ಕೀಮ್ ಅದು. ಅದರಲ್ಲಿ ಒಂದು ವಾರ್ಡ್ಗೆ ಹತ್ರ 70-80 ಲಕ್ಷ ರೂಪಾಯಿ ನಿಧಿಯನ್ನು ಒದಗಿಸಿದೆ. ಸಿವಿಲ್ ವರ್ಕ್ಸ್ಗೆ ನೀರು ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ಇದಕ್ಕೆಲ್ಲ ಕೂಡ 70 ಲಕ್ಷ ಈಚ್ ವಾರ್ಡ್, ಪ್ರತಿ ವಾರ್ಡ್ಗೆ. ಆದರೆ ಇದುವರೆಗೆ ಕೂಡ 5% ಕೆಲಸ ಕೂಡ ಇದುವರೆಗೆ ಆಗಿಲ್ಲ. ಒಂದು ಕಡೆ ಕಾಂಟ್ರಾಕ್ಟರ್ನ ಕೇಳಿದರೆ ಅವರಿಗೆ ರಾಜ್ಯ ಸರ್ಕಾರದಿಂದ ಹಣ ಕೊಟ್ಟಿಲ್ಲ ಅಂತ ಹೇಳುವುದು ನಮ್ಮ ಕಿವಿಗೆ ಬೀಳ್ತಾ ಇದೆ. ಇನ್ನೊಂದು ಕಡೆ ಕೇಳಿದರೆ ಅವರು ಸಬ್ ಕಾಂಟ್ರಾಕ್ಟ್ ಇಬ್ಬರಿಗೆ ಕೊಟ್ಟಿದ್ದಾರೆ, ಆ ಸಬ್ ಕಾಂಟ್ರಾಕ್ಟ್ ಅವರಿಗೆ ಹಣ ಬಂದಿಲ್ಲ, ನಾವು ಕೆಲಸ ಮಾಡೋಕ್ಕೆ ತಯಾರಿಲ್ಲ, DC ಮುಂದೆ ನಾವು ಒಂದು ಅಗ್ರಿಮೆಂಟ್ ಮಾಡಿ ಆಮೇಲೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಹೋಗಿ ಇಲ್ಲಿರುವ ಆಡಳಿತ ಇವರನ್ನು ಕೇಳಿದರೆ, ನಮ್ಮ ಇಂಜಿನಿಯರ್ಗಳನ್ನು ಕೇಳಿದರೆ, ಇಲ್ಲಿರುವ ಇಂಜಿನಿಯರ್ ಏನು ಹೇಳ್ತಾರೆ, 1 ಆಗುತ್ತೆ, 2 ಆಗುತ್ತೆ, 3 ಆಗುತ್ತೆ, ಅಷ್ಟರಲ್ಲೇ ಎಷ್ಟು ತಿಂಗಳು, ಸುಮಾರು ವರ್ಷಗಳಿಂದ ಇದೆ ಉತ್ತರ. ಅಂದರೆ ಇನ್ನೂ ಒಂದು 10-12 ಇದೆ ನಮ್ಮ ಈ ಟರ್ಮ್ ಮುಗಿಯೋಕ್ಕೆ. ಈ ಟರ್ಮ್ ಒಳಗೆ ಇವರು ಏನಾದರೂ ಮಾಡಿದರೆ ಆ ಕೆಲಸ ಆಗುತ್ತೆ. ಇಲ್ಲ, ರಾಜ್ಯ ಸರ್ಕಾರ ಕೂಡ ನಮ್ಮ ಹತ್ರ ಏನು ಫಂಡ್ಸ್ ಇಲ್ಲ ಅಂತ ಅವರು ವಾಪಸ್ ಹೋದರೆ ಆ ಕೆಲಸ ಕೂಡ ನಡೆಯಲ್ಲ. ಆ ಹಣದಲ್ಲಿ ಅವರು ಒದಗಿಸಿರುವ ಕೆಲಸ ಸಿವಿಲ್ ವರ್ಕ್ಸ್ ಆದರೆ ನಮ್ಮ ಎಲ್ಲ ವಾರ್ಡ್ಗಳ ಹತ್ರ 90% ಸಿವಿಲ್ ವರ್ಕ್ ಸಮಸ್ಯೆ ಪರಿಹಾರ ಆಗುತ್ತೆ. ಆದರೆ ಇನ್ನೂ ಕೂಡ ನಾವು ಕೌನ್ಸಿಲ್ ಬಾಡಿ ಸಭೆಯನ್ನು ಕರೆದ್ರೆ ನಾವಲ್ಲಿ ಪ್ರಶ್ನೆ ಕೇಳ್ಬೋದು. ಇವಾಗ 1.5 ಏನೇನು ನೀವು ಮಾಡಿದ್ದೀರಾ, ವೈಟ್ ಪೇಪರ್ ಒಂದು ರಿಲೀಸ್ ಮಾಡಬೇಕು ಈ ಆಡಳಿತ ವರ್ಗದವರು. ಈ 1.5 ಯಾವ್ಯಾವ ಫಂಡ್ಸ್ ಬಂದಿದೆ, BML 12 ಕೋಟಿ ರೂಪಾಯಿ ಬಂದಿದೆ ಅಂತ ಒಂದು ಮಾಹಿತಿ ನಮಗೆ ಬಂದಿದೆ, ಅದನ್ನು ಏನು ಮಾಡಿದ್ದಾರೆ? ಇವಾಗ ಏನೇ ಕೆಲಸ ಕೇಳಿದರು, ನಮ್ಮ ಊರಲ್ಲಿ ಕ್ಲೀನಿಂಗ್ ಆಗಲಿ, ಇಲ್ಲ ಪರಿಸರ ಕಾಪಾಡೋದ್ರಾಗಲಿ, ಕ್ಲೀನಿಂಗ್ ವರ್ಕ್ಸ್ ಆಗಲಿ, ಯಾವುದಕ್ಕೆ ಕೇಳಿದರೂ ಇವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ. ಅದೇ ನಮ್ಮ BML ಕಡೆಯಿಂದ ಇಡೀ ಲೈಟ್ಸ್ಗಳನ್ನು ಅಳವಡಿಕೆ ಮಾಡಿದ್ದಾರೆ,
ಸೆಂಟ್ರ್ ಆಫ್ ದ ರೋಡನ್ನು ಡಿವೈಡರ್ ಹತ್ರ ಲೈಟ್ಸ್ ಅದಾವೆ. ಇವರ ಗೊಂದಲ ನೋಡಿ ನೀವು, ಇದೇ ಒಂದು ವರ್ಷ ಹಿಂದೆ CCMS ಅಂತ ಒಂದು ಸ್ಕೀಮನ್ನು ತಂದರು, ಇಡೀ ಜಿಲ್ಲೆಗೆ ಬಂದು ಲೈಟ್ಸನ್ನು ಅಳವಡಿಕೆ ಮಾಡೋದು, ಅದು ಮೇಂಟೆನೆನ್ಸ್ ಮಾಡೋದು, ಎಲ್ಲ LED ಲೈಟ್ಸ್ ತಂದುಕೊಂಡು CCMS ಅವರೇ ಮಾಡೋದಂತ ಮಾಡಿದ್ದಾರೆ. ಮತ್ತು ಅವರೆಲ್ಲ ಒಪ್ಕೊಂಡ್ಮೇಲೆ ಮುನ್ಸಿಪಾಲ್ಟಿಯಿಂದ ಮತ್ತೆ ಯಾಕೆ ಇವರು ಹತ್ರ ಹತ್ರ 4-5 crore ಖರ್ಚು ಮಾಡಿದ್ದಾರಂತ ಇನ್ನೂ ಕೂಡ ನಮಗೆ ಮಾಹಿತಿ ಇಲ್ಲ. ನಾವು ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ತೀವಿ, RTIಯಿಂದ ಇವರು ಸಭೆಗಳು ನಡೆಸಿಲ್ಲ ಅಂದರೂ ಕೂಡ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ. ಇದು ಈ ಗೊಂದಲದ ಕೆಲಸಗಳನ್ನು ಹೆಂಗೆ ಮಾಡ್ತಾರೆ, ಈ ಕಾಂಟ್ರಾಕ್ಟ್ ಯಾರಿಗೆ ಹೋಗಿದೆ, ಇವರು ಯಾರ ಮಾತನ್ನು ಕೇಳಿ ಇದನ್ನು ಮಾಡ್ತಾ ಇದ್ದಾರೆ. ಕೌನ್ಸಿಲ್ ಬಾಡಿ ನಡೆದಿಲ್ಲ, ಕೌನ್ಸಿಲರ್ಸನ್ನು ಕರೆದು ಮಾತಾಡಿಲ್ಲ. ಇವರ ಇನ್ನೊಂದು ಸ್ಕೀಮು CCMS ಅಂತ ಎಲ್ಲ ಲೈಟ್ಸ್ಗಳನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಈ ಲೈಟ್ಸನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ, ಇದು ಮೇಂಟೆನೆನ್ಸ್ ಯಾರು? ಈ ಥರ ತುಂಬ ಹಲವಾರು ರೀತಿಯ ಗೊಂದಲಗಳು ಈ CMC ನಡೀತಾ ಇದೆ. ಇದಕ್ಕೆ ಇಮ್ಮಿಡಿಯೇಟ್ ಆಗಿ ಕೌನ್ಸಿಲ್ ಬಾಡಿ ಸಭೆಗಳನ್ನು ಕರೀಬೇಕು, ಕರೆದರೆ ಮಾತ್ರ ಇದಕ್ಕೆ ಒಂದು ಉತ್ತರ ಸಿಗತ್ತೆ. ಆ ಸಭೆಗಳನ್ನು ಇಂಪಾರ್ಟೆಂಟ್ ಆಗಿ ಕರೀಬೇಕೆಂಬುದಿದೆ. ಇನ್ನೂ ಹಲವಾರು ವಿಷಯಗಳಿದೆ, ನಾನು ಮುಂದಿನ ಇದರಲ್ಲಿ ನಾನು ಹೇಳ್ತೀನಿ ಅಂತ ಮುಗಿಸ್ಬೇಕು. தரம் என்றும் நிரந்தரம், தரம் என்றும் நிரந்தரம், தரம் என்றும் நிரந்தரம். வாங்க.